ಪಿ ಸಿ ಬಿಲ್ಡ್ ಮಾಡ್ಸಕ್ಕೆ. ಸೊ ಈ ಲಾಗ್ ಹಿಂಗೆ ಕಂಟಿನ್ಯೂ ಇರ್ತೈತಿ. ವೇಟ್ ಆ್ಯಂಡ್ ಸಿ ಗೈಸ್, ಹೆಂಗೆ ಪಿ ಸಿ ಬಿಲ್ಡ್ ಮಾಡಿಸ್ತೀವಿ ಏನಂತಂದು ನೋಡಿ ಕಮೆಂಟ್ ಮಾಡಿ. ಹುಡುಗಿಯರ್ ನೋಡಕ್ ಮೂಲಿ ಹುಡುಕಾಕತ್ತಾರ. ಮನೋಜ್ ಸರ್ ವೆರಿ ಫೇಮಸ್ ಯೂಟ್ಯೂಬರ್ ಮತ್ತು ಅವರಿಂದ ಬಂದಿದ್ದಾರೆ. ಸೊ ಚೀಸ್ ರಾಣಿ ಚೆನ್ನಮ್ಮ ಎಕ್ಸ್ಪ್ರೆಸ್ again welcome in media items and ನಾವು ಹೊಂಟಿರೋ ಟ್ರೈನ್ ಗಾಯ್ಸ್, ರೈಲ್ವೆ ಸ್ಟೇಷನ್ ನಾವು ಹೋಗ್ತಾರ ಟ್ರೈನು ರಾಣಿ ಚೆನ್ನಮ್ಮ ಎಕ್ಸ್ಪ್ರೆಸ್. Together in one mega celebration. ಸೊ ಹಾವೇರಿದ್ದ ಬೆಂಗಳೂರಿಗೆ ಬಂದಾಯಿತು. ಏನಿದ್ರು ಶಾಪ್ಗಳಿಗೆ ವಿಸಿಟ್ ಕೊಡೋದಷ್ಟೇ, ಪಿ ಸಿ ಬಿಲ್ಡ್ ಮಾಡೋದು. ಸೊ ಗೈಸ್ ಫೈನಲ್ ಬಂದ್ವಿ ಮೆಜೆಸ್ಟಿಕ್ಕಿಗೆ. ನಮ್ಮ ಬೆಂಗಳೂರಿನ ಹೆಮ್ಮೆ ಕೆಂಪೇಗೌಡ ಬಸ್ ನಿಲ್ದಾಣ. ಆಲೇ ಎಲ್ಲ ಡ್ರೈವರ್ಗಳು ಡ್ಯೂಟಿ ಸ್ಟಾರ್ಟ್ ಮಾಡಿ ಬಸ್ ತೊಗೊಂಡು ಹೊಂಟಾರ. ಸೊ ಫೈನಲ್ ನಮ್ಮ ದೋಸ್ತಿಗೋಸ್ಕರ ವೇಟಿಂಗ್. ಇನ್ನೊಂದು ಹಾಫ್ ಆನ್ ಅವರ್ ಬರ್ತಾನ. ಅಲ್ಲಿದ್ದ ಹೋಗೋಣ ಪಿ ಸಿ ಬಿಲ್ಡ್ ಮಾಡ್ಸಕ್ಕೆ. ಗೌಡ್ರೆ ಚಾ ಕುಡಿಸ್ತೀರಿ ಇಲ್ಲ? ಓಯ್ ನೋಡ್ರಿ ಏನಾಗಲ್ಲ, ಲಾಕ್ ಮಾಡತ್ತೀನಿ. ಏನು ನೀನು ಭಾಳ ಓವರ್ ಆಗಿ ಆಡ್ತಿದ್ಯಾ ಅಂತ ಅನ್ನಕ್ಕೆ ನಿಮ್ಮ ಕಡೆ ಏನಂತಾರೋ? ಭಾಳ ಹಡ್ಸ್ಬೇಡ. ಇವ್ರು ನಮ್ಮ ದೋಸ್ತರ ವಿನ್ನು ಇವಾಂಕರ್ ಗೊತ್ತದಾನ ಉಡುಪಿ ಲಾಗ್ ಒಳಗೆ. ಇದು ಶಿವಲಿಂಗ್ ಹುಲಿ, ಹೊಸ ಹುಲಿ. ನೆಪೋಟಿಸಮ್ ಮೆರಿಟ್ ಅಲ್ಲಿ ಬಂದವ್ರಮ್ಮ. ಫೈನಲ್ ಆಗಿ ಬಂದ್ವಿ ಕಾರ್ಪೊರೇಷನ್ ರೋಡ್ ಹತ್ರ. ಹೇಳಿ ಮತ್ತೆ ಏನಾರ ಇಲ್ಲೇ ಐತಿ ಮುಂದೆ ಶಾಪ್ ಹೊಂಟವೆ. ಹೋಗ್ಬೇಕೀಗ, ಹೋಗಿ ಸ್ವಲ್ಪ ಚೆಕ್ ಮಾಡಬೇಕು. ನಮ್ಮ ದೋಸ್ತರು 2.5 ತಾಸು ಲೇಟ್ ಮಾಡಿದಾರೆ ಬರೋಕ್ಕೆ. 2.5 ತಾಸು. ಹುಡುಗಿಯರ್ ನೋಡಕ್ ಮೂಲಿ ಮಾಡ್ಕೋವಿನ್ನೆ ಹುಡುಗಿಯರ್ ನೋಡಕ್ ಮೂಲಿ ಹುಡುಕಾಕತ್ತಾರ. ಹುಡುಗಿ ಏನಂದ್ರೆ ಲ್ಯಾಪ್ಟಾಪ್ ರೀ. ಫೈನಲ್ ಆಗಿ ಇಲ್ಲ ಬಂದಿ ಸರ್ ಮಾಡಿ ಸರ್. ಚೀಸ್ ಹ್ಯಾಪಿ ಬರ್ಡೇ ಟು ಯು. ಪ್ಲಾಸ್ಟಿಕ್ ಹ್ಯಾಪಿ ಬರ್ಡೇ ಮನೋಜ್. Yes. ಮ್ಯಾಕು ಕೊಪ್ಪದ ಮುಂದೆ
ಇದು ಮೇನ್ ಇದೆ ತರ ನೀವು ಸೊ ಅವ್ರದಿದೆ ಸರ್. ನಾವು ಕೂಡ ಸ್ವಲ್ಪ ಫೇಮಸ್ ಆಗ್ತೀವಿ. BS ಅಲ್ಲಿ ಕಾಯಿ ಹಾಕ್ಬೇಡ, ಅಲ್ಲಿ ಕಾಯಿ ಹಾಕ್ಬೇಡ. ಇನ್ಸ್ಟಾಲೇಷನ್ ಆಗೋದು ವಿಡಿಯೋ ಬಿಡಂಗಿಲ್ಲ ಅಲ್ಲ ಬ್ರೋ, ಯೂಟ್ಯೂಬ್ ಬೇಕೇ ಬೇಕಿತ್ತು ಅದಕ್ಕೆ. ಇದು ನಡೀತದೆ ಸುಮ್ಮನೆ ಇನ್ಸ್ಟಾಲೇಷನ್ ನಡೆಯೋದು. ಹಾಂ ಸರ್. काय करता म्हणजे फोन ಇಲ್ಲ ಸರ್, ಸ್ಟಾಕ್ ಇಲ್ಲ ಆಕ್ಚುಲಿ. ನಮಸ್ಕಾರ ಫ್ರೆಂಡು. ರೀಫಂಡ್ ಕೊಡ್ತೀನಿ ಸರ್. ಇವರು ನಮ್ಮ ಮನೋಜ್ ಸರ್, ವೆರಿ ಫೇಮಸ್ ಯೂಟ್ಯೂಬರ್ ಮತ್ತು ಬ್ಲಾಗರ್, ಅವರಿಂದ ಬಂದಿದ್ದಾರೆ. ಸೊ ಅವರು ಸ್ಪೆಷಲ್ ವಿಡಿಯೋ ಎಡಿಟಿಂಗ್ ಪರ್ಪಸ್ PC ಬಿಲ್ಡ್ ಮಾಡಿದ್ದಾರೆ. ವೆರಿ ಹೈ ಕಾನ್ಫಿಗರೇಷನ್ನು, ಅಂದರೆ Ryzen 5 ಸೀರೀಸ್ ಪ್ರೊಸೆಸರು ವಿತ್ 16 GB ರ್ಯಾಮು ಮತ್ತು 8 GB RX 580 ಸೀರೀಸ್ ಅಂದರೆ ATI ರೇಡಿಯೋ ಒಂದು ಗ್ರಾಫಿಕ್ ಕಾರ್ಡು ಮತ್ತು 16 GB ರ್ಯಾಮು ಪ್ಲಸ್ 512 NVMe ಆಸೂಸ್ ಮದರ್ಬೋರ್ಡ್ ಬಿಲ್ಡ್ ಮಾಡಿದ್ದಾರೆ. ಪ್ಲಸ್ ಗೇಮಿಂಗ್ RGB ಕ್ಯಾಬಿನೆಟ್. ಸೊ ಓವರಾಲ್ ಅವ್ರದ್ದು ಪರ್ಚೇಸಿಂಗ್ ಎಕ್ಸ್ಪೀರಿಯನ್ಸ್ ಇವತ್ತು ಮಾತಾಡೋಣ. ಸರ್ ಚೆನ್ನಾಗಿದ್ದೀರಾ? ಮತ್ತೆ ನಿಮ್ಮ ಫ್ರೆಂಡ್ಸ್ ಕೂಡ ಗ್ರೂಪ್ ಬಂದಿದೆ. ಸೊ ಅವರಿಗೆ ಕೇಳೋಣ ಓವರಾಲ್, ಯಾಕಂದ್ರೆ ಬಿಲ್ಡ್ ಅವರೇ ಮಾಡಿಸಿದ್ರು. ಸರ್ವಿಸ್ ಸೆಂಟರ್ ಕೂಡ ನಾವು ಎಲ್ಲ ಅಸೆಂಬಲ್ ಮಾಡ್ತೀವಿ, ಅಲ್ಲೇ ಹೋಗಿ ಎಲ್ಲ ನೆನ್ಸ್ಕೊಂಡು ಹೆಂಗ್ ಫಿಟ್ಟಿಂಗ್ ಮಾಡ್ತಾರೆ ಅಂದ್ರೆ ಎಲ್ಲ ಎಕ್ಸ್ಪೀರಿಯನ್ಸ್ ಫೀಲ್ ಮಾಡಿದೆ. ಸೊ ಅವರಿಗೆ ಕೇಳೋಣ ಓವರಾಲ್ ಸರ್ ಹೇಗಿದೆ? ಚೆನ್ನಾಗಿ ಎಕ್ಸ್ಪೀರಿಯನ್ಸ್. ಏನಾದರೂ ಇದ್ದರೆ ನಮ್ಗೆ ಕಾಂಟ್ಯಾಕ್ಟ್ ಮಾಡಿ. ಹಂಗೆ ಇವ್ರದ್ದು ಲಿಂಕ್ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಶಾಪ್ ನಂಬರ್ ಹಾಕಿರ್ತೀನಿ, ಹಂಗೆ ಇವ್ರ ನಂಬರ್ ಆಯಿತು, ಲೊಕೇಶನ್ ಆಯಿತು, ಎಲ್ಲ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಅದಕ್ಕೆ ಕಾಂಟ್ಯಾಕ್ಟ್ ಮಾಡಿ. ಒಳ್ಳೆ ಸರ್ವಿಸ್ ಕೊಡ್ತವ್ರೆ. ಹಂಗೆ ನಿಮ್ಗೆ ಏನಾದರೂ ಫ್ಯೂಚರಲ್ಲಿ ಅಪ್ಗ್ರೇಡ್ ಮಾಡಬೇಕಂದ್ರೂ ಸಹಿತ ಇವ್ರನ್ನೇ ಸಜೆಸ್ಟ್ ಮಾಡ್ತೀನಿ ಜಾಸ್ತಿ. ಹಾಗಾಗಿ ಒಳ್ಳೆ ಚೆನ್ನಾಗಿ ಎಕ್ಸ್ಪೀರಿಯೆನ್ಸು, ಗುಡ್ ಎಕ್ಸ್ಪೀರಿಯೆನ್ಸು ಕೊಡ್ತವ್ರೆ. ಹಂಗೆ ಸರ್ವಿಸು ಚೆನ್ನಾಗಿ ಮಾಡ್ತಾರೆ. ಚೆನ್ನಾಗಿದೆ ರೆಸ್ಪಾನ್ಸ್ ರೆಸ್ಪಾನ್ಸು ಚೆನ್ನಾಗಿದೆ ಇವ್ರದ್ದು. ಎಲ್ಲ ಓವರ್ ಆಲ್ ರೆಸ್ಪಾನ್ಸ್ ಚೆನ್ನಾಗಿದೆ. ಬಿಲ್ಡ್ ಕ್ವಾಲಿಟಿನೂ ಚೆನ್ನಾಗಿದೆ, ಅಫೋರ್ಡೆಬಲ್, ಡಿಸ್ಕೌಂಟ್ ಕೂಡ ಮಾಡ್ಕೊಟ್ಟಿದ್ದಾರೆ. ಏನ್ ಬಜೆಟ್ ಅಲ್ಲಿ ಹಣ ನೋಡ್ತಾ ಇದ್ರು ಮನೋಜ್ ಅಣ್ಣ, ಆ ಬಜೆಟ್ ಅಲ್ಲಿ ನಾನು ಒಳ್ಳೆ ಗೇಮಿಂಗ್ PC ಮಾತ್ರ ಒಳ್ಳೆ ಬಜೆಟ್ ಅಲ್ಲಿ ಮಾಡ್ಕೊಡ್ತಾರೆ ಅಣ್ಣವರು. ಸೊ ಯಾರಾದ್ರೂ ನಿಮ್ಗೆ ಏನಾದರೂ ಹೆಚ್ಚಿಗೆ ಗೇಮಿಂಗ್ ಪರ್ಪಸು, ಎಡಿಟಿಂಗ್ ಪರ್ಪಸು, ಇನ್ನು ಎನಿ ಫ್ಯೂಚರ್ ಪರ್ಪಸ್ ಯಾವುದಾದ್ರು ಗೇಮಿಂಗ್ PC ಬೇಕಾದರೆ ಇಲ್ಲಿ ಬಂದು ಕಾಂಟ್ಯಾಕ್ಟ್ ಮಾಡಿ. ಎಲ್ಲ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ಸೊ ಹಿಂಗಿದೆ ನಮ್ಮ PC. RGB ಈಗ ಆನ್ ಮಾಡ್ತೀನಿ. ಆಮೇಲೆ ಇನ್ನೊಂದು ನೋಡಿ. ಅಣ್ಣ ಅವರು ಮಾನಿಟರ್ ಪರ್ಚೇಸ್ ಮಾಡಿರೋದು 180 ಹರ್ಟ್ಸ್. ಯಾಕೆಂದರೆ ಎಲ್ಲರಿಗೂ ಗೊತ್ತು ವಿಡಿಯೋ ಎಡಿಟಿಂಗ್ ಮತ್ತು ಗೇಮಿಂಗ್ ಪರ್ಪಸ್ಸು ಹರ್ಟ್ಸ್ ಈಸ್ ವೆರಿ ಇಂಪಾರ್ಟೆಂಟ್. ಸೊ 180 ಹರ್ಟ್ಸ್ ರೆಫ್ರೆಶ್ ರೇಟ್ ಇದೆ, ಪ್ಲಸ್ 1 ಮಿಲಿ-ಸೆಕೆಂಡ್ಸ್ ರೆಸ್ಪಾನ್ಸ್ ಟೈಮ್ಸ್. ಇದು ಕೂಡ ತುಂಬ ಇಂಪಾರ್ಟೆಂಟ್ಸು. ಯಾಕಂದರೆ ನಾರ್ಮಲ್ ನೀವು ಮನೆ ಪರ್ಪಸ್ PC ಪರ್ಚೇಸ್ ಮಾಡ್ತೀರಾ ಅಂದರೆ ರೆಸ್ಪಾನ್ಸ್ ಟೈಮ್ ಹರ್ಟ್ಸ್ ಏನೂ ಇಂಪಾರ್ಟೆಂಟ್ ಇಲ್ಲ, ಇಸ್ ಓಕೆ ಎವರೇಜ್. ಬಟ್ ಗೇಮಿಂಗ್ ರೆಂಟಿಂಗ್ ಪರ್ಪಸ್ ದಿಸ್ ಇಸ್ ವೆರಿ ಇಂಪಾರ್ಟೆಂಟ್. ಪ್ಲಸ್ ಡ್ಯೂಲ್ HDMI ಪೋರ್ಟ್ ಇದೆ. ಡ್ಯೂಲ್ HDMI ಪೋರ್ಟ್ ಡಿಸ್ಪ್ಲೇ ಪೋರ್ಟ್, DP ಪೋರ್ಟ್ ಅಂತ ಕರಿತೀವಿ. ಸೊ ಅದು ಕೂಡ ಇದೆ ವಿತ್ ಫ್ರೀ ಸಿಂಕ್ ಸಪೋರ್ಟ್. NVIDIA ಮತ್ತು AMD ಎರಡೂಗೆ ಇದು ಸಪೋರ್ಟ್ ಆಗುತ್ತೆ.
ಎರಡು ಸೇರಿಸ್ಕೊಂಡು ಮಾಡೋಣ. ಅನ್ಬಾಕ್ಸಿಂಗ್. ಇದು ಆಮೇಲೆ ನೀವು ಸ್ವಲ್ಪ ಫಾಸ್ಟ್ ಮಾಡ್ಕೊಳ್ಳಿ. ಸ್ಕ್ರೂ ಡ್ರೈವರ್ ಇದೆ ಇದು ಓಸು ಅನ್ಬಾಕ್ಸ್ ಮಾಡಿ ಫಸ್ಟ್ ಅಲ್ಲ ಕಡೆ ಜೋಡ್ಸೋದು. ಹಾಂ ಓಕೆ. सर मिलता होता तो हम कौन सा कस्टमर को मना करेंगे? स्क्रू ड्राइवर दे देखते हैं. borderless Borderless, 3 side frameless 3 side frameless with 2 HDMI DP. ಇಟ್ಕೊಳ್ಳಿ. ಒಂದು ನಿಮಿಷ ಇಲ್ಲಿ. ಓಕೆ. अभी तो मेरा बीपी राइज हो रहा है यार. मैं ये भाई थोड़ा अभी तो ये चाय पिला रहे भाई ले जाके. क्या हुआ? चाय पिला उसको ले जाके. तो तब से मेरा बीपी ले जा रहा था. कैमरा लिया मैंने 2-2,500 का, ये 1000 रुपये मुझे वापस करा. अच्छा हमें दो. ಸೊ ಗೈಸ್ PC-ನ ಹೆಂಗ್ ಸೆಟಪ್ ಮಾಡೋದು ಅಂತ ಹೇಳ್ಕೊಡ್ತಾರೆ ನಮ್ಮ ಅಣ್ಣವರು. ಕೇಳಿಸ್ತಾರೆ. ಇದನ್ನ ಈ ಟೈಪ್ ಹಾಕಿ ಕೈ ಬಿಡಬೇಡಿ, ಸ್ವಲ್ಪ ಇದನ್ನ ಹಂಗೆ ಇನ್ನೂ ಒಳಗಡೆ ಹಾಕಿ. HDMI cable कोई है? So we are connecting the HDMI cable. ಗ್ರಾಫಿಕ್ ಕಾರ್ಡ್ ಗೆ ಬಿಕಾಸ್ ನೀವು ತಗೊಂಡಿರೋದು ಗ್ರಾಫಿಕ್ ಕಾರ್ಡ್ ಹೈ ಎಂಡ್. ಅಲ್ಲ ಆನ್ ಮಾಡಿ ಸ್ವಿಚ್. ಹಾಂ ಬರುತ್ತೆ. ಕ್ಲೋಸ್ ಬಂದು ಜೂಮ್ ಬರುತ್ತೆ ಅದು ಅಕ್ಕಿಂದ ಬರುತ್ತೆ. उठा नहीं बोला फिर गाँव से फोन किया ना भाई. उठाता ही नहीं तू फोन. लेने की करके हमने कल भी किया. उठाता नहीं फोन तो. सर सेट फोन उठाया करो यार. मोटी गाड़ी वाली. सगे नौके मिनी मिडी ಐಟಮ್ ತಂಟ ಇದೆ ಕಾಕ ಯಾರು ಡೌಟ್ ಬಂದ್ ಕೆಜಿ ಸರ್ ಇದು ಸೌಂಡ್ ಇದು ಜಸ್ಟ್ ಟೆಸ್ಟಿಂಗ್ ಪರ್ಪಸ್. ನಿಮಗೆ ಸೌಂಡ್ ಇದೆ. It's over when I say it's over.